ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗುಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ಸರ್ಕಾರ ಗುತ್ತಿಗೆ ನೀಡಿರುವ ಜಾಗದಲ್ಲಿ ಆದೇಶಗಳನ್ನು ಉಲ್ಲಂಘನೆ ಮಾಡಿ ವಿಧಾನ ಪರಿಷತ್ ಸದಸ್ಯ ಕೆಸಿ ಕೊಂಡಯ್ಯ ಅನಧಿಕೃತ ಬಿಲ್ಡಿಂಗ್ ನಿರ್ಮಿಸಿದ್ದಾರೆ. ಆದ್ದರಿಂದ ಸರ್ಕಾರ ಕೂಡಲೇ ಜಾಗವನ್ನು ವಶಪಡಿಸಿಕೊಳ್ಳಬೇಕು ಎಂದು ಹೋರಾಟಗಾರ ಕುಡಿತಿನಿ ವೆಂಕಟೇಶ್ ಒತ್ತಾಯಿಸಿದರು. ನಗರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ. ಕೆಸಿ ಕೊಂಡಯ್ಯನವರು 5070 ಸ್ಕ್ವೇರ್ ಫೀಟ್ 37 TS ನಂಬರ್ ವಾರ್ಡ್ ನಂಬರ್ 6 ಅದರಲ್ಲಿ ಬಂದು 5070 ಸ್ಕ್ವೇರ್ ಫೀಟನ್ನು ಮೊದಲು ಕಾಂಗ್ರೆಸ್ ಆಫೀಸಿಗಾಗಿ ಕೇಳಿದ್ದರು. ಕಾಂಗ್ರೆಸ್ ಆಫೀಸಿಗೆ ಕೇಳಿದಾಗ ಕಾಂಗ್ರೆಸ್ ಆಫೀಸಿಗೆ ನಾವು ಸರ್ಕಾರದ ಪರವಾಗಿ ಕೊಡೋಕೆ ಬರೋದಲ್ಲ ಅಂತೇಳಿ ಹೇಳ್ಯಾರ ಅಂತೇಳಿ ಕೆಸಿ ಕೊಂಡಯ್ಯನವರು ಒಂದು ಪ್ರೆಸ್ ಮೀಟ್ ಮಾಡಿ ಜಾವೇದ್ ಅಖ್ತರವ್ರು ಹೇಳಿದ್ದಾರೆ, ಆದ್ದರಿಂದ ನೀವು ಟ್ರಸ್ಟ್ ಮಾಡ್ಕೊಬೋದು ಅಂತ ಹೇಳಿದ್ದಾರೆ ಅಂತ ಅವ್ರು ಹೇಳಿಕೆನೆ. ಆ ಸಂದರ್ಭದಲ್ಲಿ ಟ್ರಸ್ಟ್ ಮಾಡ್ಕೊಂಡಾಗ ಏನು ಮಾಡಿದ್ರು, ಅವರು 2000 2001 ಅವರಿಗೆ ಆರ್ಡರ್ ಆಗ್ತದೆ 30 ವರ್ಷ ಲೀಸ್, 30 ವರ್ಷ ಲೀಸ್ ಕೊಟ್ಟು ವರ್ಷಕ್ಕೆ 2000 ರೂಪಾಯಿ ಗುತ್ತಿಗೆ ತನಿಖೆ ಆಗಬೇಕು ಕೆಸಿ ಕೊಂಡಯ್ಯವ್ರ ಮೇಲೆ. ತನಿಖೆ ಅಲ್ಲದೆ ಅಲ್ಲಿಂದ ನೀವು ಈಗ ಅಧಿಕಾರಿಗಳಾದಂಥವ್ರು ವೈಲೇಷನ್ ಅಂತ ಕೊಟ್ಟಿದೆ, ಅದೇ ಬೇರೆಯವ್ರಿಗೆ ವೈಲೇಷನ್ ಮಾಡಿದರೆ ಬೆಳಿಗ್ಗೆ ಬೆಳಿಗ್ಗೆ ಬರ್ತಾಯಿದ್ರಿ. ಮೊದಲಲ್ಲಿ ರಾಜ ಕಾಲುವೆ ಅಂತ ಸರ್ಕಾರದ್ದು ರಾಜ ಕಾಲುವೆ ಅರ್ಧ ಉಣಿಬಿಟ್ಟಿರಿ. ಇವತ್ತು ಕಪ್ಪಲ್ ರಸ್ತೆಗೆ ಹೋಗೋ ಜನಕ್ಕೆ ತಿರುಗಾಡೋಕ್ಕೂ ಇರ್ಕಟ್ಟೆ, ಗಾಂಧಿನಗರಕ್ಕೆ ಹೋಗೋರಿಗೂ ಇರ್ಕಟ್ಟೆ. ಆದ್ದರಿಂದ ನೀವು ಅದನ್ನು ಮೊದಲು ಕೊಡ್ತೀರಾ ದೇವಸ್ಥಾನಕ್ಕೆ ಕೊಡ್ರಿ, ಅದು ದೇವಸ್ಥಾನ ಕೂಡ ಟೆಂಪಲ್ ಕೂಡ ಸರ್ಕಾರದ್ದೇ, ಸರ್ಕಾರ ಸೇರಿಬಿಟ್ಟದೆ, ಅಭಿವೃದ್ಧಿ ಮಾಡಿರಿ. ಇವತ್ತು ಆರಾಧ್ಯ ದೇವತೆ ನಮ್ಮ ದುರ್ಗಮ್ಮ ಹೋಗ ಇಡೀ ಜಿಲ್ಲಾ ಜನ ಬಂದಲ್ಲಿ ಸಿಡಿ ಆಗಲಿ ಇನ್ನೊಂದು ಆಗಲಿ ಬಂದಿರ್ತಾರೆ, ಅಲ್ಲಿ ಎಷ್ಟು ಇರ್ಕಲು ಮುಂದೆ ಆಯಿತು. ನಾನು ಮುಂದೆ ಕಾನೂನು ಹೋರಾಟನೂ ಮಾಡ್ತೀನಿ, ಜನಪರ ಹೋರಾಟನೂ ಮಾಡ್ತೀನಿ. ಮುಂದಿದೆ ಸರ್ಕಾರ ಜಾಗ ಸರ್ಕಾರಕ್ಕೆ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಇಂಥ 2000 ರೂಪಾಯಿ 1000 ರೂಪಾಯಿ ಲೀಸ್ ಕೊಡೋದು ಬಿಟ್ಬಿಟ್ರಿ ಸ್ವಾಮಿ. ಸರ್ಕಾರ ಜಾಗಗಳು ನೀವು ಯಾರು ಕೊಡೋಕೆ ಹೋಗ್ಬೇಡ್ರಿ, ನೀವು ಮಂತ್ರಿಗಳು ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ಬರು ಯಾವುದಾದ್ರು ಎಲ್ಲ ಪ್ರತಿಯೊಂದರಲ್ಲಿ ಇವತ್ತಿನ ದಿನ ಎಲ್ಲ ಟ್ರಸ್ಟ್ ಮಾಡ್ತಾರೆ, ಎಲ್ಲ ಕುಲದಲ್ಲಿ ಟ್ರಸ್ಟ್ ಬೇಕಂತಾರೆ. ಪ್ರತಿಯೊಬ್ಬರಿಗೆ ಮಾಡ್ಕೊಂತ ಹೋಗ್ತಾ ಸರ್ಕಾರ ಜಾಗ ನಿಮ್ಮ ಮನೆ ಜಾಗ ಎಲ್ಲ ಒಂದು 2 ಅಡಿ ಕೊಡ್ರಿ, ಯಾರು ಕೊಡ್ತಾರೆ ನೋಡೋಣ. ಅದಕ್ಕಾಗಿ ನಮ್ಮ ಉಗ್ರ ಹೋರಾಟಕ್ಕೆ ಸುತ್ತ ಮುಂದೆ ನಾನು ತಯಾರಾಗ್ತೀನಿ, ಅಲ್ಲಿಂದ ಕಾನೂನು ಹೋರಾಟಕ್ಕೆ ಹೋಗ್ತೀನಿ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ವಿಧಾನ ಪರಿಷತ್ ಸದಸ್ಯ ಕೆಸಿ ಕೊಂಡಯ್ಯನವರು, ಸರ್ಕಾರ ರಾಜೀವ್ ಗಾಂಧಿ ಟ್ರಸ್ಟ್ಗೆ 5200 ಚದರ ಅಡಿ ಜಾಗವನ್ನು 30 ವರ್ಷದವರೆಗೂ ಗುತ್ತಿಗೆಗೆ ನೀಡಿದೆ. ಈ ಜಾಗಕ್ಕೆ ಕಳೆದ 20 ವರ್ಷಗಳಿಂದ ಗುತ್ತಿಗೆಯನ್ನು ಸಹ ಕಟ್ಟುತ್ತಾ ಬಂದಿದ್ದೇವೆ. ಆದರೆ 2020 ರಾಜ್ಯ ಸರ್ಕಾರ ಟ್ರಸ್ಟ್ಗಳಿಗೆ ಗುತ್ತಿಗೆ ನೀಡಿದ ಜಾಗವನ್ನು ಖಾಯಂಗೊಳಿಸುವುದಕ್ಕೆ ಸಂಬಂಧಿಸಿದಂತೆ ಆದೇಶವೊಂದನ್ನು ಹೊರಡಿಸಲಾಗಿದ್ದು, ಅದರಂತೆ ಸರ್ಕಾರ ಗುತ್ತಿಗೆ ನೀಡಿದ ಜಾಗವನ್ನು ಖಾಯಂಗೊಳಿಸಲು ಇಚ್ಛಿಸಿದ್ದಲ್ಲಿ ಅವರಿಗೆ ಯಾವ ಉದ್ದೇಶಕ್ಕೆ ನೀಡಲಾಗಿದೆಯೋ ಆ ಉದ್ದೇಶಕ್ಕೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ 1 ಪಟ್ಟು ಹಣ ಕಟ್ಟಬೇಕು, ಅಥವಾ ಅನ್ಯ ಉದ್ದೇಶಕ್ಕಾಗಿ ಬಳಸಲು ಇಚ್ಛಿಸಿದ್ದಲ್ಲಿ 2 ಪಟ್ಟು ಹಣವನ್ನು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಕಟ್ಟಬೇಕು ಎಂಬ ನಿಯಮ ಇದೆ. ಈ ಹಿನ್ನೆಲೆಯಲ್ಲಿ 2000 ಇಸವಿಯ ಡಿಸೆಂಬರ್ ತಿಂಗಳ 18 ರಾಜೀವ್ ಗಾಂಧಿ ಟ್ರಸ್ಟ್ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಜಾಗವನ್ನು ಅನ್ಯ ಉದ್ದೇಶಕ್ಕಾಗಿ ಬಳಸುತ್ತೇವೆ ಹಾಗೂ ಸಬ್ ರಿಜಿಸ್ಟರ್ ಕಚೇರಿಗೆ 2 ಪಟ್ಟು ಹಣ ಕಟ್ಟಲು ಸಿದ್ಧರಿದ್ದೇವೆ ಎಂದು ಅರ್ಜಿಯನ್ನು ಸಹ ಸಲ್ಲಿಸಲಾಗಿತ್ತು. ಆ ಅರ್ಜಿ ವಿಲೇವಾರಿ ಪ್ರಕ್ರಿಯೆಯಲ್ಲಿ ಇರುವುದನ್ನು ತಿಳಿಯದ ಕೆಲವರು ಇಲ್ಲಸಲ್ಲದ ಆರೋಪ ಮಾಡಿದ್ದಾರೆ ಎಂದು ಸ್ಪಷ್ಟೀಕರಣ ನೀಡಿದರು. ನಾನು MLC ಆಗಿದ್ದೇನೆ, ಕಳೆದ 25 ವರ್ಷಗಳಿಂದ ರಾಜಕಾರಣದಲ್ಲಿದ್ದು ಯಾವುದೇ ಅನ್ಯಾಯವಾಗಲಿ ಅಥವಾ ಅಕ್ರಮಗಳಾಗಲಿ ಮಾಡಿಲ್ಲ, ಇನ್ನು ಮುಂದೆ ಮಾಡೋದೂ ಇಲ್ಲ ಎಂದು ಪ್ರತಿಪಾದಿಸಿದರು. ನನ್ನ ಮೇಲೆ ಯಾರು ಆರೋಪ ಮಾಡಿದ್ದಾರೋ, ಯಾವ ಉದ್ದೇಶಕ್ಕಾಗಿ ಆರೋಪ ಮಾಡಿದ್ದಾರೋ, ದೇವರು ಅವರಿಗೆ ಒಳ್ಳೆಯದನ್ನು ಮಾಡಲಿ, ಅವರಿಗೆ ಒಳ್ಳೆಯ ಬುದ್ಧಿ ನೀಡಲಿ ಎಂದು ಹೇಳಿದರು. ಈ ದಿವಸ ಬೇರೆ ಯಾರೋ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟು ರಾಜೀವ್ ಗಾಂಧಿ ಟ್ರಸ್ಟ್ನವರು ಈ ಕೊಟ್ಟಂಥ ಜಾಗವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಆರೋಪವನ್ನು ಮಾಡಿರ್ತಾರೆ ಅಂತ ಗೊತ್ತಿರ್ತದೆ. ಸರ್ಕಾರ ರಾಜೀವ್ ಗಾಂಧಿ ಟ್ರಸ್ಟಿಗೆ 5200 ಚದರಡಿಯ ಜಾಗವನ್ನು 30 ವರ್ಷ ಗುತ್ತಿಗೆ ಕೊಟ್ಟಿರುತ್ತದೆ. ಗುತ್ತಿಗೆ 20 ವರ್ಷದಿಂದ ಕಟ್ಕೊಂತ ಬರ್ತಾ ಇದ್ದೀವಿ. ಇತ್ತೀಚೆಗೆ 2021 2020 ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಯಾರಾದರೂ ಗುತ್ತಿಗೆ ಜಾಗವನ್ನು ಕಾಯಂ ಮಾಡಿಕೊಳ್ಳಲಿಕ್ಕೆ ಇಚ್ಛಿಸಿದರೆ ಅವರಿಗೆ ಯಾವ ಉದ್ದೇಶ ಕೊಟ್ಟಿದ್ದೋ ಆ ಉದ್ದೇಶಕ್ಕೆ 1 ಪಟ್ಟು ಈ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಕಟ್ಟಿದರೆ ಮಾಡ್ಬೋದು, ರೆಗ್ಯುಲರೈಸ್ ಮಾಡ್ಬೋದು. ಅಥವಾ ಅನ್ಯ ಉದ್ದೇಶಕ್ಕಾಗಿ ಅವರು ಬಳಸಬೇಕು ಅನ್ಕೊಂಡ್ರೆ 2 ಪಟ್ಟು ರಿಜಿಸ್ಟ್ರೇಷನ್ ವ್ಯಾಲ್ಯೂ ಕಟ್ಟಿದ್ರೆ ಮಾಡ್ಬೋದು ಅಂತ. ಆ ಹಿನ್ನೆಲೆಯಲ್ಲಿ ನಾವು ಟ್ರಸ್ಟ್ನವರು ಜಿಲ್ಲಾಧಿಕಾರಿಗೆ ನಾವು
18/12/2020 ಒಂದು ಅರ್ಜಿಯನ್ನು ಕೊಟ್ಟು ನಾವು ಅನ್ಯ ಉದ್ದೇಶಕ್ಕೆ ನಾವು ಈ ಜಾಗವನ್ನು ಬಳಸ್ತೀವಿ, ಎರಡು ಪಟ್ಟು ಸಬ್ ರಿಜಿಸ್ಟ್ರೇಷನ್ ವ್ಯಾಲ್ಯೂ ಕಟ್ಟೋದಕ್ಕೆ ತಯಾರಿದ್ದೀವಿ ಅಂತೇಳಿ ಅರ್ಜಿಯನ್ನು ಕೊಟ್ಟಿದ್ದೀವಿ. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.